समं सर्वेषु भूतेषु तिष्ठन्तं परमेश्वरं विनश्यत्स्वविनश्यन्तं यः पश्यति स पश्यति। समं सर्वेषु भूतेषु, ಸಮಂ ಸರ್ವೇಷು ಮತ್ತು ಭೂತೇಷು ಎರಡೂ ಶಬ್ದಗಳಲ್ಲಿ ಷಟ್ಕೋಂಶ ಊಕಾರದೊಂದಿಗೆ ರಸ್ವ ಬರಬೇಕು. ಸರ್ವೇಷು ಭೂತೇಷು, ಭೂ ಇಲ್ಲಿ ಮಹಾಪ್ರಾಣ ದೀರ್ಘ, ಭೂತೇಷು ತಿಷ್ಠಂತಂ, ತಿಷ್ಠ ತಿ ನಂತರ ಷಟ್ಕೋಂಶ ಮತ್ತೆ ಠ ಕೂಡಿ ಸಂಯುಕ್ತಾಕ್ಷರ, ಇಲ್ಲಿ ಟ ಬರಬಾರ್ದು, ಠ. ತಿಷ್ಠಂತಂ ಈ ರೀತಿ, ತಿಷ್ಠಂತಂ ಪರಮೇಶ್ವರಂ ವಿನಶ್ಯತ್ಸ್ವವಿನಶ್ಯಂತೈ, ವಿನಶ್ಯತ್ ವಿನಶ್ಯ ಶ ಅಧಿಕ ಯ ಸೇರಿ ಸಂಯುಕ್ತಾಕ್ಷರ ಆದ ಕಾರಣನ ಮೇಲೆ ಆಘಾತ, ವಿನಶ್ಯತ್ ಅರ್ಧತ, ವಿನಶ್ಯತ್ ಅಧಿಕ ಸ್ವವಿನಶ್ಯಂತೈ, ಸ್ವ ವಿನಶ್ಯಂತ ಮುಂದೆ ಅನುಸ್ವಾರ ಉಚ್ಚಾರಣೆ ನಾಸಿಕಾಯ ರೀತಿ ಆದ ಕಾರಣ ಸ್ವವಿನಶ್ಯಂತೈ. ಪೂರ್ತಿ ಚರಣ ಒಟ್ಟಿಗೆ ಹೇಳಿದಾಗ ವಿನಶ್ಯತ್ ಸ್ವವಿನಶ್ಯಂತೈ, ವಿನಶ್ಯತ್ ಸ್ವವಿನಶ್ಯಂತೈ ಯಃ ಪಶ್ಯತಿ ಸ ಪಶ್ಯತಿ. ಕೊನೆಯ ಚರಣದಲ್ಲಿ ಎಲ್ಲ ಅಕ್ಷರಗಳು ರಸ್ವ, ಮಧ್ಯದಲ್ಲಿ ಯಾವುದೇ ಅಕ್ಷರದ ಮೇಲೆ ಜಾಸ್ತಿ ಹೊತ್ತು ನಿಲ್ಬಾರ್ದು. ಯಃ ಪಶ್ಯತಿ ಸ ಪಶ್ಯತಿ, ಕೊನೆಯ ತಿ ಸಹ ರಸ್ವ. ನೋಡೋಣ ಪೂರ್ತಿ ಶ್ಲೋಕ ಮೂಲಗೀತೆಯ ಪ್ರಕಾರ. ಸಮಂ ಸರ್ವೇಷು ಭೂತೇಷು ತಿಷ್ಠಂತಂ ಪರಮೇಶ್ವರಂ ವಿನಶ್ಯತ್ಸ್ವವಿನಶ್ಯಂತಂ ಯಃ ಪಶ್ಯತಿ ಸ ಪಶ್ಯತಿ. ರನಾ ರನಾ ರನು ರೇ